ಹಾಯ್ ಹಲೋ ನಮಸ್ಕಾರ, ನಾನು ರಂಜಿತಾ. ವೆಲ್ಕಮ್ ಬ್ಯಾಕ್ ಟು ಮೈ ಯೂಟ್ಯೂಬ್ ಚಾನಲ್. ಇವತ್ತಿನ ವಿಡಿಯೋ ಏನಂದರೆ, ತುಂಬ ದಿನದಿಂದ ಒಂದು ಹೇರ್ ಡ್ರೈಯರ್ನ ಸರ್ಚ್ ಮಾಡ್ತಿದ್ದೆ. ಯಾವ ಬ್ರ್ಯಾಂಡ್ ಚೆನ್ನಾಗಿದೆ, ಕಡಿಮೆ ಪ್ರೈಸಲ್ಲಿ ಆಗಿದ್ರು ಯಾವುದು ಚೆನ್ನಾಗಿರುತ್ತೆ ಅಂತ. ಸೊ ನಾನು ಕೂಡ ಒಂದು ಆರ್ಡರ್ ಮಾಡಿ ತರಿಸಿದ್ದೇನೆ. ಅದು ಯೂಸ್ ಇದೆಯಾ, ನಾವು ಕೊಟ್ಟಿರೋ ದುಡ್ಡಿಗೆ ವರ್ತ್ ಇದೆಯಾ, ಹೇಗಿದೆ ಮಾಡೆಲ್ ಅನ್ನೋದನ್ನ ನಾನು ಇವಾಗ ನಿಮಗೆ ರಿವ್ಯೂ ಕೊಡ್ತೇನೆ. ಸೊ ಓಪನ್ ಮಾಡಿದ್ದೀನಿ ಪ್ಯಾಕ್ ಒಂದ್ಸಲ ನಾನು ಆಲ್ರೆಡಿ. ನಿಮ್ಗೊಂದ್ಸಲ ನಾನು ತೋರಿಸ್ತೀನಿ ನೋಡಿ. ಅಗಾರೋ ಬ್ರ್ಯಾಂಡ್ದು ಇದು ಏರ್ ಡ್ರೈಯರು. ಇದು ಮಾಡೆಲ್ ಬಂದ್ಬಿಟ್ಟು HD1120. ಸೊ ಓಪನ್ ಮಾಡಿ ನೋಡೋಣ. ಟೋಟಲ್ ಆಗಿ ಇದರಲ್ಲಿ 3 ನಾಸಲ್ಸ್ ಬರುತ್ತೆ. ನಿಮಗೆ ತೋರಿಸ್ತಿದ್ದೀನಿ ನೋಡಿ. ಇದು ಫಸ್ಟ್ ಒನ್ ನಾಸಲ್ಲು. ಏನಕ್ಕೆ ಯೂಸ್ ಆಗುತ್ತೆ ಅಂತ ನೆಕ್ಸ್ಟ್ ನಾನು ತೋರಿಸ್ತೀನಿ. ಸೆಕೆಂಡ್ ಒನ್ ಬಂದು ಇದು ಥರ್ಡ್ ಒನ್ನು. ಸೊ ಹೇಗೆ ಯೂಸ್ ಮಾಡೋದಂತ ನಾನು ಇವಾಗ ತೋರಿಸ್ತೀನಿ ನೋಡಿ. ಸೊ ಇದು ಯಾರ್ಯಾರು ಕರ್ಲಿ ಏರ್ ಯೂಸ್ ಮಾಡ್ತಾರಲ್ವ, ಸೊ ಆ ಕರ್ಲಿ ಏರ್ ಯೂಸ್ ಮಾಡೋರಿಗೆ ಇದು ಹೆಲ್ಪ್ ಆಗುತ್ತೆ. ಈ ಥರ ಫಿಕ್ಸ್ ಮಾಡ್ಕೊಬಿಟ್ಟು ಕೆಳಗಡೆಯಿಂದ ನೋಡಿ ಹಿಂಗೆ ಈ ಥರ ಕಲ್ ಮಾಡಿದ್ರೆ ಸೊ ಕರ್ಲಿ ಏರ್ ಸೆಟ್ಟಿಂಗ್ ಕೂಡ ಇದರಲ್ಲಿ ಮಾಡ್ಕೊಬಹುದು. ಫಸ್ಟ್ ಒನ್. ನೆಕ್ಸ್ಟ್ ಒನ್ ಬಂದು ಇವಾಗ ಬಾಚ್ಕೊಂಡು ಎಲ್ಲ ಕೂದಲು ಯೂಸ್ ಮಾಡ್ತಾರಲ್ವ, ಸೊ ಹಂಗೆ ಬಾಚಣಿಗೆ ಏನು ಯೂಸ್ ಮಾಡ್ದೇನೆ, ಕೂಮಿಲ್ದೇನೆ, ಸೊ ಸ್ಟ್ರೈಟ್ನಿಂಗ್ ಮಾಡೋರಿಗೆ ಹೇರ್ ಡ್ರೈ ಕೂಡ ಆಗುತ್ತೆ, ಜೊತೆಗೆ ಸ್ಟ್ರೈಟ್ನಿಂಗ್ ಕೂಡ ಆಗುತ್ತೆ. ಈ ಥರ ಯೂಸ್ ಮಾಡ್ಬೋದು. ಆಗುತ್ತೆ, ಸ್ಟ್ರೈಟ್ನಿಂಗ್ ಆಗುತ್ತೆ. ಆದರೆ ಸ್ಟ್ರೈಟ್ನರ್ ಥರ ಅಷ್ಟೊಂದು ಆಗಿಲ್ಲ ಅಂದ್ರೂ ಯೂಸ್ ಆಗುತ್ತೆ, ಸ್ಟ್ರೈಟ್ ಆಗುತ್ತೆ ಕೂದಲಿದ್ರಲ್ಲಿ. ನಾನು ಚೆಕ್ ಮಾಡಿದ್ದೇನೆ. ಸೊ ಥರ್ಡ್ ಒನ್ ಇದು ಸಲೂನ್ ಟಚ್ ಕೊಡುತ್ತೆ. ಈಗ ಹೇರ್ ಸೆಟ್ಟಿಂಗ್ಸ್ ಮಾಡ್ಕೊಳ್ಳೋರು ಇರ್ತಾರಲ್ವ, ಸೊ ಹೇರ್ ಸೆಟ್ ಮಾಡಲಿಕ್ಕೆ ಈ ನಾಸಲ್ ಬಂದೇ ಯೂಸ್ ಆಗುತ್ತೆ. ಸೊ ಯಾವುದೂ ನಾಸಲ್ಸ್ಗಳಿಲ್ಲದೇನೂ ಕೂಡ ಹೇರ್ ಡ್ರೈ ಮಾಡ್ಕೊಬೋದು ಈ ಥರ. ಸೊ ನಾನು ಫುಲ್ ಹೇರ್ ಡ್ರೈನ ಮಾಡ್ಕೊಂಡು ಇದರಲ್ಲಿ ತೋರಿಸ್ಲಿಕ್ಕೆ ಆಗ್ತಿಲ್ಲ. ಯಾವ ಥರ ಯೂಸ್ ಮಾಡೋದಂತ ಅಷ್ಟೇ ನಿಮ್ಗೆ ತೋರಿಸ್ತಿದ್ದೀನಿ ನಾನು. ಹೇರ್ ಡ್ರೈಯರ್ ಕೂಡ ತುಂಬಾ ಚೆನ್ನಾಗಿದೆ. ತೋರಿಸ್ತೀನಿ ನಾನು ಯಾವ ಥರ ಸೆಟ್ಟಿಂಗ್ಸ್ ಇದೆ ಇದರಲ್ಲಿ ಅಂತ ಹೇಳ್ಬಿಟ್ಟು. ನೋಡಿ, ಇದು ಹೇರ್ ಡ್ರೈಯರ್ ಅಗಾರೋ ಬ್ರ್ಯಾಂಡ್ HD1120. ನೋಡಿ, ಇದರಲ್ಲಿ ಸ್ಪೀಡ್ ಸೆಟ್ಟಿಂಗ್ಸ್ ಬಂದು 2 ಸ್ಪೀಡ್ ಸೆಟ್ಟಿಂಗ್ಸ್ ಇದೆ. 1, 2 2 ಸ್ಪೀಡ್ ಸೆಟ್ಟಿಂಗ್ಸ್ ಇದೆ, ಮತ್ತು 3 ಹೀಟ್ ಸೆಟ್ಟಿಂಗ್ಸ್ ಇದೆ. 1, 2, 3 ನೋಡ್ಬೋದು ನೀವು. ಸೆಟ್ಟಿಂಗ್ಸ್ ಕೂಡ 3 ಇದೆ ಹೀಟ್ ಸೆಟ್ಟಿಂಗ್ಸು. ವೈರ್ ಕೂಡ ಅಷ್ಟೇ ತುಂಬ ಲೆಂತಿ ಆಗಿದೆ. ಸೊ ನೀವು ಸ್ವಿಚ್ ಬೋರ್ಡ್ ದೂರ ಇದ್ರೂ ಯೂಸ್ ಆಗುತ್ತೆ. ನೋಡಿ, ಜೊತೆಗೆ ಒಂದು ಇನ್ಲೆಟ್ ಕೂಡ ಕೊಟ್ಟಿದ್ದಾರೆ. ಸೊ ಏನಾದರೂ ನೋಡಿ, ಇದನ್ನು ಹಿಂಗೆ ರಿಮೂವ್ ಮಾಡ್ಕೋಬೋದು. ಸೊ ಏನಾದರೂ ಗಲೀಜಿದೆ ಮತ್ತೆ ರಿಮೂವ್ ಮಾಡಿ ಮತ್ತೆ ಹೀಗೆ ನೋಡಿ ಫಿಕ್ಸ್ ಮಾಡ್ಬೋದು. ಇದರ ವೆಯ್ಟ್ ಬಂದು ಈ ಅಗಾರೋ ಏರ್ ಡ್ರೈಯರ್ದು 1 kg ಏನೋ ವೆಯ್ಟ್ ಇದೆ. ಸೊ ಇದು ನೀವು ಶಾಪಲ್ಲಿ ತೊಗೊಳ್ಳೋದಾದರೆ 2.5K ಏನೋ ಆಗುತ್ತೆ ಇದು ತಗೊಳ್ಳಿಕ್ಕೆ. ಸೊ ನನಗೆ ಆಫರಲ್ಲಿ ನಾನು ಫ್ಲಿಪ್ಕಾರ್ಟಲ್ಲಿ ಇದನ್ನು ತರಿಸಿದ್ದು. ಇದು 1.3K ಏನೋ ಬಿತ್ತು ನಾನು ತರಿಸಿದಾಗ. ಸೊ ಇವಾಗ ಎಷ್ಟಿದೆ ಅಂತ ಚೆಕ್ ಮಾಡಿಲ್ಲ. ಇದು ಅಮೆಝಾನು, ಫ್ಲಿಪ್ಕಾರ್ಟ್ ಎಲ್ಲದರಲ್ಲೂ ಸಿಗುತ್ತೆ. ನೀವೇನಾದ್ರು ತರಿಸ್ಕೊಳ್ಳೋದಿದ್ರೆ ಹೇರ್ ಡ್ರೈಯರ್ ಚೆನ್ನಾಗಿದೆ, ಯೂಸ್ ಮಾಡಬಹುದು. 2000 ವ್ಯಾಟ್ದು ಇದು ಮಾಡೆಲು HD1120. ಸಾಮಾನ್ಯವಾಗಿ ನಾನೇನು ಹೇರ್ ಡ್ರೈಯರ್ನ ಯೂಸ್ ಮಾಡಲ್ಲ, ಕೂದಲು ಹಾಳಾಗೋಗ್ಬಿಡುತ್ತೆ ಅಂತ. ಸೊ ಏನಕ್ಕೆ ನಾನು ಈ ಹೇರ್ ಡ್ರೈಯರ್ನ ತಗೊಂಡೆ ಅಂತ ಅಂದರೆ, ಮಗು ಚಿಕ್ಕದಿರೋದ್ರಿಂದ ತಲೆಗೆ ಡೈಲಿ ಸ್ನಾನ ಮಾಡ್ತೀನಿ ನಾನು. ಸೊ ಕೂದಲು ಡ್ರೈ ಆಗಿಲ್ಲ ಅಂತಂದರೆ ನನ್ನಿಂದ ಶೀತ ಮಗುಗೂ ಆಗುತ್ತೆ ಅನ್ನೋ ಕಾರಣಕ್ಕೆ ಈ ಏರ್ ಡ್ರೈಯರ್ನ ತಗೊಂಡೆ. ತುಂಬ ದಿನದಿಂದ ಚೆಕ್ ಮಾಡ್ತಿದ್ದೆ ಯಾವ ಏರ್ ಡ್ರೈಯರ್ ಚೆನ್ನಾಗಿರುತ್ತೆ ಅಂತ. ಸೊ ಇದು ನೋಡಿದೆ, ರಿವ್ಯೂಸ್ ಕೂಡ ಚೆಕ್ ಮಾಡಿದೆ, ಚೆನ್ನಾಗಿದೆ ಅಂತ ಅನ್ನಿಸ್ತು, ಅದಕ್ಕೋಸ್ಕರ ತಂದೆ. ಸೊ ನಿಮಗೂ ಯಾರಿಗಾದರೂ ಏರ್ ಡ್ರೈಯರ್ ಅವಶ್ಯಕತೆ ಇದೆ ಅಂದರೆ ಅಗಾರೋ ಬ್ರ್ಯಾಂಡ್ ಹೇರ್ ಡ್ರೈಯರ್ HD1120 ಮಾಡೆಲ್ದು ಚೆನ್ನಾಗಿದೆ, ತಗೊಳ್ಳಿ. ಇವತ್ತಿನ ವಿಡಿಯೋ ನಿಮಗೆ ಹೆಲ್ಪ್ ಆಗುತ್ತೆ. ಏರ್ ಡ್ರೈಯರ್ ಯಾರಾದರೂ ಚೆಕ್ ಮಾಡ್ತಿದ್ರೆ ಅವ್ರಿಗೆ ಅಂತ ಅಂದ್ಕೊತೀನಿ. ಥ್ಯಾಂಕ್ ಯು ಆಲ್.